ಪದ್ಮನಾಭವನ್ನ ಶುರು ಮಾಡಿಬಿಟ್ಟಾನ. ಪದ್ಮನಾಭದಲ್ಲಿ ಬಂದು ಪ್ರಾಜ್ಞಾ ಮತ್ತು ಕಾವ್ಯ ಕೃತಿ ಮೂರು ಜನನು ಹೇಳ್ತಾರೆ. ಶುರು ಮಾಡೋಣ. ಹನುಮಂತ, ಮಧ್ವ ಮತ್ತು ಭೀಮ, ಭೀಮ ಮತ್ತು ಮಧ್ವ, ಈ ರೀತಿಯಲ್ಲಿ ಅವರು ಆ ಶ್ಲೋಕಗಳನ್ನು ಹೇಳಕ್ಕಿದ್ದಾರೆ. ಮಧ್ವನಾಮವನ್ನು ಶುರು ಮಾಡೋಣ. ಜಯ ಜಯ ಜಗತ್ತಾನ ಜಗದೊಳಗೆ ಸುತ್ತಾನ ಅಖಿಲ ಗುಣ ಸದಾಮ ಮಧ್ವನಾಮ ಪದನಾಮ ಆಲ ಕಚ್ಚಪ ರೂಪದಿಂದಲನ್ನು ಹದಿ ಓಲಿಸದಂತೆಯ ಶೇಷ ಮೂರ್ತಿಯನ್ನು ಅವನ ಆವಾತನು ಹರಿಯುತ್ತಾನೆ ಆವಾತನು ತೊಳಗೆ ಹರಿತಾತನು ಆವಾತನು ಒಲ ಹೊಳಗಿ ನಿಯಾಮಕನು ಆವಾಯಿನ ಕುಲ ಗುರುವಾಯನು ಕರುಣಾಭಿಮಾನಿ ವಿಜರು ದೇವನು ಬಿರದು ಕುಲ ಜೂರನ ಮೂಕನಂದೆನ್ನುವ ಪರಮ ಮುಕ್ತ ಪ್ರಾಣದಲ್ಲುಗಾದೇಹವನು ಅರಿತು ಬೆನನ್ನು ಬೇಹೊರಬುಜನ ಸರ್ವಕ್ಕೆ ನರಕ್ಕೆ ಸರ್ವಭೂತಗಳಿಗೆ ಪರದರದಂತೆ ಮದಿನ ಉಸಿರ ಹರಿಯಲ್ಲದೆ ಬಗೆ ಪಂಚನು ಮೂಕಲ ಗುರುಗುಲ ಮುಖ್ಯ ಪವನನು ಶ್ರೀದೇವಿ ಸೇವೆ ಮಾಡು ಎಂದು ಬಾಧಿಸ ತಾನು ಮಂದ ತಂದರಿಸಿದ ಸೋಮ ಕುಲದಲ್ಲಿ ಜನಿಸಿ ಪಾರ್ಥರೊಡನೆ ಭೀಮ ವಿಕ್ರಮರಕ್ಕ ಸರಣು ಮುರಿದಿಕ್ಕಿದ ಆ ಮಹಿಮ ನಮ್ಮ ಕುಲ ಗುರುರಾಯನು ಕರದಿಂದ ಶಿಶುಭಾವನಾದ ಭೀಮನ ಬಿಡಲು ಗಿರಿಯೊಡೆದು ಶತಶೃಂಗವೆಂದನಿಸಿತು ಹರಿಗಲನು ಹರಿಗಲೆಂ ಕರಿಗಲನು ಕರಿಗಲೆಂ ಅರೆದ ವೀರನಿಗೆ ಸುರನರರು ಸರಿಯೇ ಕುರುಪಗಲವನೆಕ್ಕೆ ನರೆಯುಂಡು ತೇಗುತರಿ ಉರುಗಗಲ ಮೇಲ್ಬಿಡಲು ಅವನೊರಸಿದ ಅರಗಿನ ಮನೆಯಲ್ಲಿ ಉರಿಯನೆಕ್ಕಿತ ಧೀರ ಧರಿಸಿ ಜಾಹ್ನವಿಗೋಯ್ದು ತನ್ನನು ಜರ ಅಲ್ಲೆದ್ದ ಬಕ ಹಿಡಿಂಬ ಕರಂಬ ರಕ್ಕಸರನೆಲ್ಲ ದೊರೆಸಿದ ಲೋಕ ಕಂಟಕರನು ಬಲ್ಲಿ ದಸುರರಗಳಿದು ದ್ರೌಪದಿಯ ಕರೆ ಪಿಡಿದು ಎಲ್ಲ ಸುಜನರಿಗೆ ಅರುಷವ ಬೀರಿದ ರಾಜಕುಲ ಭಜ್ಜನೆನಿಸಿದ ಮಾಗದನ ಸೀರಿ ರಾಜಸೂಯಯಾಗವನು ಮಾಡಿಸಿದನು ಆದಿಯರಿ ತೋರವರ ಬಲವಸ ಬರುವೆರೆಂದು ಮೂಜಗವರಿಯ ಕಂಕಣ ಕಟ್ಟದಿ ಮಾನನೆದಿ ದ್ರೌಪದಿಯ ಮನದಿಂಗಿತವನರಿತು ದಾನವರ ಸವರಬೇಕೆಂದು ಬೇಗ ಕಾಣನವ ಪೊಕ್ಕು ಕೀಮಿರಾದಿಗ ತರಿದು ಮಾನನೆಗೆ ಸೌಗಂಧಿ ಕವನೆ ಎತ್ತ
ದುರುಳಗಿ ಚಕನು ದ್ರೌಪದಿ ದೇವಿ ಚಲುವಿಕೆಗೆ ಮರುಳಾಗಿ ಕರಕರಿಯ ಮಾಡಲವನ ಕರದಿಯ ಮನೆಯಲ್ಲೂ ಬರೆಸಿ ಬರೆಸಿ ಅವನನು ಜರ ಕುರುಪನಟ್ಟಿದ ಮಲ್ಲ ಕುಲವಸವಿದ ವೈರಿ ದುಶಾಸನನ ತೊಡೆಯ ಮೇಲಡ್ಡ ಗೆಡಗಿ ವೀರ ನರಹರಿಯ ಲೀಲೆಯ ತೋರಿದ ಕೌರವರ ಬಲ ಸವರಿ ವೈರಿಗಳ ನೆಗ್ಗೊತ್ತ ಓರಂತೆ ಕೌರವರನೆಲ್ಲ ತಡೆದ ಕುರುಸುತನು ಸಂಗರದಿ ನಾರಾಯಣಾಸ್ತ್ರ ಬೆಡೆಯುರ ಬಣಸಿ ಬರಲು ಶಸ್ತ್ರವದಿ ಸುಡದೆ ಹರಿಕೃಪಾ ಪಡೆದಿದ್ದ ಭೀಮ ಹೂಂಕಾರಗೈದು ಎರಗದಲೆ ದಿವ್ಯಾಸ್ತ್ರ ನರೆಯಾಗ್ತಿದ ನಾರಿ ರೋದನ ಕೇಳಿ ಮನ ಮರುಗಿ ಗುರುಸುತನ ಹಾರಿಡಿದು ಶಿರೋ ರತ್ನ ಕೆತ್ತಿ ತೆಗೆದ ನೀರೊಳಗಿದ್ದ ದುರ್ಯೋಧನನ ಪ್ರತ ಹೊರಗೆಡಹಿ ಊರುತ್ವಯ ತನ್ನ ಗದೆಯಿಂದ ಮುರಿದ ಚಂದ ವಿಕ್ರಮ ಗದೆ ಗೊಂಡು ರಣದೊಳಗೆ ಭೂಮಂಡಲದೊಳು ಉದ್ಭವಿಸಿದ ಅಖಿಲ ಕಲರ ಹಿಂಡಿದೆ ಸುಟಿದ ಮೃಕೋದರನ ಪ್ರತಾಪವನ್ನು ಕಂಡು ನಿಲ್ಲುವರಾರು ತ್ರಿಭುವನದಳು ದಾನವರ ಕಲಿಯುಗದೊಲವ ತೆರಿಸಿಸು ಜನರಿಗೆ ಬೇನ ನಾಕು ಮತವ ಬೋಧಿ ಪುದನರಿತು ಜ್ಞಾನಿ ತಾಪವಮಾನ ಭೂತರ ದೊಲವ ತರಿಸಿ ಮಾನನಿಧಿ ಮಧ್ವಾಕ್ಯ ನಂದನಿಸಿದ ಅರ್ಭಕರ್ತನವ ನೀಗಿ ಬದರಿಯಲ್ಲಿ ಮಧ್ವ ಮುನಿ ನಿರ್ಭಯ ದಿಸಕಲ ಶಾಸ್ತ್ರಾರ್ಥ ಪಠಿಸಿ ಉರ್ಬಿಯಲು ಆನಾದ ತತ್ವ ಮಾರ್ಗವನು ಸರ್ವಸು ಜನರಿಗೆ ಅರುಹಿದ ಮೋದಲಿ ಸರ್ವೇಶ ಹರಿ ವಿಶ್ವ ಎಲ್ಲವೂ ಕುಸಿ ಎಂಬ ದುರ್ವಾದಿಗಳ ಮತವ ನೆರೆ ಖಂಡಿಸಿ ಸರ್ವೇಶ ಹರಿ ವಿಶ್ವ ಸತ್ಯವೆಂದರುಹಿದ ಶರ್ವಾದಿ ಗೀರ್ವಾನ ಸಂತತಿಯಲ್ಲಿ ಏಕವಿಂಶತಿಕು ಭಾಷೆಗಳ ಬೇರನು ತರಿದು ಶ್ರೀಕರಾರ್ಚಿತನೊಲುಮೆ ಶಾಸ್ತ್ರ ರಚಿಸಿ ಲೋಕತ್ರಯದೊಳಿದ್ದ ಸುರ್ವಾಲಿಸುವಂತೆ ಆ ಕಮಲ ನಾ ಬಯತಿ ನೆಗರ ಒರೆದ ಬದರಿಕಾ ಆಶ್ರಮಕ್ಕೆ ಪುನರಪಿ ಪೋಗಿ ವ್ಯಾಸ ಮುನಿ ಪಾದ ಕರಗಿದ ಸಕಲ ವೇದಾರ್ಥಗಳನ್ನು ಪದ್ಮನಾಭನ ಮುಗಿದಿ ತಿಳಿದು ಬ್ರಹ್ಮಾತ್ಮ ವೇದಿದ ಮಧ್ವ ಮುನಿ ರಾಯದ ಬಿವಂದಿತೆ ಜಯ ಜೇತು ದುರ್ವಾದಿ ಮತ ತಿಮಿರ ಮಾಟಾಂದ ಜಯ ಜೇತು ವಾದಿ ಗಜ ಪಂಚಾನನ ಜಯ ಜೇತು ಚಾರ್ವ ಗರ್ವ ಪರ್ವತ ಗುಲಿಶ ಜಯ ಜೇತು ಜಗನ್ನಾಥ ಮಧ್ವನಾಥ ತುಂಗಕುಲ ಗುರು ವರಣ ಹೃತ್ಕಮಲದಲು ನಲಿಸಿ ಭಂಗವೆಲ್ಲದ ಸುಖವ ಸುಜ್ಜನಗೆಲ್ಲ ಹಿಂಗದೆ ಕೊಡುವ ಗುರು ಭದ್ವಾರ್ಥ ಯಾಮಿಷಿ ರಂಗಪಿಟಲನೆಂದು ನೆರೆ ನಂಬಿರೋ ಸೋಮ ಸೂರ್ಯೋಪರಾಗದಿ ಗೋಸಹಸ್ರಗಳ ಭೂಮಿ ದೇವಿಗೆ ಸುರನದಿಯ ತಟ್ಟದಿ ಶ್ರೀ ಮುಕುಂದಾರ್ಪಣವನು ಕೊಟ್ಟ ಫಲವಕ್ಕು ಈ ಮಧ್ವ ನಾಮ ಬರೆದೋದಿದರ್ಗೆ ಪುತ್ರ ಎಲ್ಲದವರು ಸತ್ಪುತ್ರರೇದುವರು ಸರ್ವತ್ರದಲ್ಲಿ ದಿಗ್ವಿಜಯವಹುದು ಸದಾ ಶತ್ರುಗಳ ಬೀವಲು ಅಪಮೃತ್ಯು ಬರಲೆಂಡುವುದು ಸೂತ್ರನಾಮಕ ಸಂಸ್ತುತಿ ಮಾತ್ರದಿ ಶ್ರೀಪಾದ ರಾಜರು ಪೇಳಿದ ಮಧ್ವನಾಮ ಸಂತಾಪ ಕೇಳಿದ ಕಿಲ ಸೌಖ್ಯವ ನೀವುದು ಕೂ ಶ್ರೀಪತಿ ಜಗನ್ನಾಥ ವಿಠಲನ ತೋರಿಬವ ಕೂಪಾರದಿಂದ ಕದೆ ಕಡೆ ಹಾಯಿಸುವುದು ಶ್ರೀಕೃಷ್ಣ. ಓ ಸೂಪರ್.